ದಾರಿಯಲ್ಲಿ ನಾ ಮಾಡಿದ ಆಲೋಚನೆಗಳೆಂದಿಗೂ ವಿಚಲಿತಗೊಂಡಿಲ್ಲ. ನಾನೇ ಬೆಳೆಸಿದ ಮರವೊಂದು ನಿರೀಕ್ಷಿತ ಫಲ ನೀಡದೆ ಹೋದ್ರೆ ಬೆಳೆದು ನಿಂತ ಮರದ ಬುಡವೇ ಕೂಡಲೇ ದನಶಾಹಿಯಾಗಲೇಬೇಕು. ಸಂಪದ ಎಲ್ಲವನ್ನ ಮರೆಮಾಚಿ ಸಂಚಿನ ವಂಚನೆಯೊಂದಿಗೆ ಆ ಧರ್ಮಚಂದ್ರನಿಂದ ತಾಳಿಸಿಕೊಂಡ ಸಂಪದ ಮೆಚ್ಚಿದ ಮಡದಿಯಾಗಿ ಅರಸಿಯಾಗ್ತೀಯ. ಇಲ್ಲ ಸತ್ಯವನ್ನು ಮುಚ್ಚಿಟ್ಟು ಆ ಮನೆಯ ಮುತ್ತೈದೆಯಾಗ್ತೀಯ. ಮದುವೆಗೆ ಮುಂಚೆ ನಿನ್ನ ಸುಖವನ್ನ ನಾನು ಅನುಭವಿಸಿದೆ ಅಂದ ಮೇಲೆ ಇನ್ನು ನಿನಗೆಲ್ಲಿಯ ಸುಖ? ಮದುವೆಗೆ ಮುಂಚೆ ಕಾಮದ ರುಚಿಕೊಂಡು ಕಂಡವರನ್ನ ಕಾಲು ಕರೆದು ನಿನ್ನ ಶೀಲವನ್ನು ದಾನ ಮಾಡಿದ ಕರ್ಮ ಕಾಂಡದ ಎಳೆಗಳನ್ನು ಆ ಧರ್ಮಚಂದ್ರನಿಗೆ ಸುಳ್ಳಿನ ಲೇಪನದೊಂದಿಗೆ ನಾನು ಬಿಚ್ಚಿಡ್ಲೇಬೇಕು. ಸೂಳೆಯನ್ನ ಸರಿಯಾಗಿ ಸ್ವೀಕರಿಸೋದಕ್ಕೆ ಧರ್ಮಚಂದ್ರ ಧರ್ಮ ಬಿಟ್ಟವನಲ್ಲ. ಅಂದ ಮೇಲೆ ಇನ್ನು ನಿನಗೆ ಆ ಮನೆ ಮುಚ್ಚಿದ ಬಾಗಿಲ. ಬೀದಿಯಲ್ಲಿ ಅಲಿದಾಡಬೇಕು ದಿಕ್ಕಿಲ್ಲದ ಹೆಣ್ಣಾಗಿ ಅವಕಾಶ ಒದಗಿ ಬಂದದ್ದೇ ಹೌದಾದ್ರೆ ಈ ವರ್ಣಕಂಠನ ತೋಳ ತೆಕ್ಕಿಯಲ್ಲಿ ನಿತ್ಯ ಸುಖ ಕೊಡುವ ಆಧಾರದ ಹೆಣ್ಣಾಗಬೇಕು. ವಿಶ್ವಾಸ ನನ್ನ ಸ್ನೇಹಿತ ಅಂದ ಮೇಲೆ ಇವತ್ತು ನಿನ್ನ ಮನೆಗೆ ನನ್ನ ಆಗಮನ, ಅಲ್ಲಿಂದ ನಿನ್ನ ನಿರ್ಗಮನ. ನೀನಿಲ್ಲಿ ಹುಡುಕುವ ಬಳ್ಳಿ ಕಾಲಿಗೆ ಸಿಕ್ಕಿದಂತಾಯ್ತು. ವಿಶ್ವಾಸ್, ನಿನ್ನೆ ನೀನು ಹೇಳಿದ್ಯಲ್ಲ ಒಂದು ಸ್ಟೋರಿ, ಆ ಸ್ಟೋರಿ ಕೇಳ್ಬಿಟ್ಟು ನನಗೆ ತುಂಬಾ ಬೇಜಾರಾಯ್ತು ಕಣೋ. ಅಲ್ಲ, ನೀನು ಮನಸ್ಸಾರ ಇಷ್ಟಪಟ್ಟ ಹೆಣ್ಣು ಅದು ಹೂವು ಅಂತ ಭಾವಿಸಿದ್ಯಲ್ಲ, ಆ ಹೂವು ಹಾವಾಗಿ ನಿನ್ನ ಕರುಳನ್ನೇ ಸುಟ್ಬಿಡ್ತಲ್ಲೋ. ಇನ್ನ ನೇಟ್ನಾಗಿ ನನಗೆ ಇಷ್ಟು ನೋವಂತ ಇರತ್ತೇನೋ. ನನಗೆ ಸಾಂತ್ವನ ಹೇಳಲು ನೀನಾದರೂ ಇರುವೆ ಇಲ್ಲ. ಹೌದು ವಿಶ್ವಾಸ್, ಈ ಸಂಪತ್ತು, ಹಣ, ಆಸ್ತಿ, ಬಂಗಾರ ಎಂತ ಹೆಣ್ಣನಾದ್ರೂ ಬದಲಾಯಿಸ್ಬಿಡುತ್ತೆ ಕಣ. ಪ್ರೀತಿಯ ಹೆಸರಿಗೆ ಮಸಿ ಬೆಳೆದು ಓಡಿ ಹೋಗ್ತಾರಲ್ಲ ಅಂತ ಎಷ್ಟು ಹೆಣ್ಣುಗಳಿಗೆ ಸಮಾಜದಲ್ಲಿ ಹೃದಯಕ್ಕೆ ಬರೆ ಎಳೆದು ಹೋಗುವ ಹೆಣ್ಣುಗಳಿಗೆ ಪ್ರೀತಿಯ ನಾಟಕ ಮಾಡಲು ಹೆಣ್ಣುಗಳ ಮೇಲೆ ಅಸಹ್ಯ ಹುಟ್ಟುವಾಗ ಏಕೆ ಮಾಡಬೇಕು? ಯಾಕಂದ್ರೆ ಯಾರು ಸಿಗದೆ ಇದ್ದವಾಗ ಸಿಕ್ಕಿದವನ ಜೊತೆ ಸಿಕ್ಕಿಸ್ಬೇಕಲ್ಲ. ಅದಕ್ಕೆ ನೀನೇನು ವರಿ ಮಾಡಬೇಡ, ಆಗೋದೆಲ್ಲ ಒಂದು ಕೆಟ್ಟ ಕನ್ಸು ಅಂತ ಮರ್ತ್ಬಿಡು. ಮದುವೆಗೆ ಮುಂಚೆ ನಿನ್ನ ಜೀವನದಲ್ಲಿ ಬಿರುಗಾಳಿ ಅಲೆಯೊಂದು ಬಿಟ್ಟು ಬೇರೆ ಯಾರನ್ನ ಬಲಿ ತೆಗೆದುಕೊಂಡು ಹೌದು. ಅಷ್ಟಕ್ಕೂ ನೀನು ಪ್ರೀತಿ ಮಾಡಿದ ಹುಡುಗಿ ಯಾರು ಅಂತ ಕೇಳಬಹುದಾ? ಅವಳ ವಿಷಯ ಬಿಟ್ಟಾಕು. ಅವಳ ಹೆಸರು ಹೇಳೋದಕ್ಕೂ ನನ್ನ ನಾಲಿಗೆ ಅಸಹ್ಯ ಪಡುತ್ತಿದೆ. ಹೇಳೋ, ಈಗ ನಮ್ಮಣ್ಣನ ಮದುವೆ ಕೂಡ ನನಗೆ ಬರ್ಲಿಕ್ಕಾಗಿಲ್ಲ. ಯಾಕೆಂದ್ರೆ ಪರೀಕ್ಷೆ ಇದ್ದ ಕಾರಣ. ನಮ್ಮ ಮನೆಯವರ ಹತ್ರ ಹೋಗಿ ನನ್ನನ್ನ ಪರಿಚಯ ಮಾಡಿಕೊಡ್ತೇನೆ. ಕೂಡ ನಿಮ್ಮ ಪ್ರೀತಿ ವಿಶ್ವಾಸದ ಅಗತ್ಯ ತುಂಬಾ ಇದೆ. ನಡೆ ಹಾಗಾದ್ರೆ